Good morning, dear children. Hope you all had a nice weekend. Shall we just revise what we did in the last class? In the last class, we wrote the letter E, small letter E, in the textbook on page 34. 34 page nali, small letter E will be, and we also wrote small letter E in our 4 lines book. 4 lines book alone and by the way, I hope you have all written. We will just revise how to write letter E. How we will write the letter E? Head verb in our letter E. Start from the blue line. Again, it's going to touch the blue line. Shall we have seen finger spacing? Fine. We'll have a finger spacing here. Start from the blue line. Again, it touches the blue line. So, you will have to write between the two blue lines. Where is blue line in yellow? Madhya Dali. Adi Madhya Dali Mahatra. Small letter E na. Where we go? Shall we write once again? Finger spacing. Blue line. So, I hope you all written one line. One line of textbook page 33. Yellow Bandidira Sankodini. In today's class, Ivatin class nalli, in kalkulana, what shall we learn? I have written on the board. Please look at the board. Yellow board notira. L E K R N. Learn. Kalkobeku. Learn andre kalkobeku. T O 2. T A L K. Talk. Talk andre maatadodu. Learn to talk. Maatadu kalkobeku. Naan nimma jothe maatadtini, nimma jothe maatadtira. I will talk with you, you will talk with me. Your friend will just matter. Your friend will matter. So, in today's class, in Kalyana Yogin class, that's what we are going to learn today. Okay? Shall we see what we have written on the board? Board may lay Bardhini Kanodana. Please look at the board, children. R-O-S-H-A-N. Roshan. Can you all see the picture here? There are two boys. Ibru huduguri nintidare kanasta idiya. Adralli obban hesaru Roshan. What is the boy's name? Bandu hudugan hesaru Roshan. Shall we see what Roshan is saying? Roshan, yen helta idane anta nodana. Okay, fine. W H A T. What? Enu. B E G E D A B L E. Vegetable. Tarkari. W H A T. What? V E G E T A B L E. Vegetable. Tarkari. B O 2. Y O U. U. Andre meenu. L I K E. Like andre ishta. Nanu ನಿಮ್ಮ ಕೇಳ್ತೀನಿ ಯಾವ ತರಕಾರಿ ನಿಮ್ಗೆ ಇಷ್ಟ ಅಂತ ಕೇಳಿದಾಗ ನಿಮ್ಗೆ ಯಾವ ತರಕಾರಿ ಇಷ್ಟ ಆಗಿರುತ್ತೋ ಅದ್ರ ಹೆಸರು ನೀವು ಹೇಳ್ಬೇಕು. ಅಂದ್ರೆ ನಾನು ನಿಮ್ಮನ್ನ ಪ್ರಶ್ನೆ ಕೇಳ್ತೀನಲ್ಲ, ಕ್ವಶನ್ ಅಂತಾರೆ ಅದಕ್ಕೆ. ಕ್ವಶನ್ ಕೇಳಿದಾಗ ನೀವು ಉತ್ತರ ಕೊಡ್ಬೇಕು. ಉತ್ತರ ಅನ್ನಕ್ಕೆ ಏನಂತೀವಿ ನಾವು? ಆನ್ಸರ್. ಆನ್ಸರ್ ಅಂತೀವಿ. ಶೈಲಿ ಒಂದ್ಸಲಿ ಇನ್ನೊಂದ್ಸಲಿ ಓದೋಣ. ರೋಷನ್ ಏನ್ ಹೇಳ್ತಾ ಇದ್ದಾನೆ ಅಂತ ನೋಡೋಣ. R O S
portion of W H A T word. V E G E T A B L E vegetable tarkari. D O two. Y O U. U on the minimum. L I K E light color ishta. Roshan no one question kelta idane prashne kelta idane yen anta kelta idane ನಿಮಗೆ ಯಾವ ವೆಜಿಟಬಲ್ ಇಷ್ಟ ಅದನ್ನ ನಾವೇನ್ ಹೇಳ್ತೀವಿ ಇಂಗ್ಲಿಷ್ ನಲ್ಲಿ ವಾಟ್ ವೆಜಿಟಬಲ್ ಡು ಯು ಲೈಕ್ ಅವ್ನ ಫ್ರೆಂಡ್ ಏನ್ ಹೇಳ್ತಾನೆ ನೋಡೋಣ ಟೆಕ್ಸ್ಟ್ ಬುಕ್ ತಗೊಳ್ಳಿ ಎಲ್ಲಾರು ಪೇಜ್ 34 ನಲ್ಲಿ ನೋಡಿ ಇಲ್ಲಿ ಇಬ್ರು ಹುಡುಗರಿದ್ದಾರೆ ಒಬ್ಬ ಹೆಸರು ರೋಷನ್ ಇನ್ನೊಬ್ಬನ ಹೆಸರು ಶಿವು ಟೂ ಬಾಯ್ಸ್ ಕಾಣಿಸ್ತಾ ಇದೆ ಪಿಕ್ಚರ್ ನಲ್ಲಿ ಎಸ್ ಶಾಲ್ ವಿ ಸಿ ವಾಟ್ ಶಿವು ಸೇಸ್ ಶಿವು ಏನ್ ಹೇಳ್ತಾನೆ ಅಂತ ನೋಡೋಣ ಎಸ್ ಎಚ್ ಐ ವಿ ಯು ಶಿವು ಐ ನನಗೆ ಎಲ್ ಐ ಕೆ ಇ ಲೈಕ್ ಇಷ್ಟ T A R R O T S carrots. Shivu helta idane nanage carrots tumba ishta. Inonsali odana shall read once again. S H I V U Shivu. Helta Shivu. What does Shivu say? I nanage L I A E like andre ishta C A R R O T S carrots shivu heltane nanage carrots tumba ishta ellaru carrot nodidira alva yav color irutte carrot carrot color red carrot nodana hegirutte anta tosra nanu carrot have you all seen it okay let's see how the carrot looks carrot ಹೇಗಿರುತ್ತೆ ನೋಡೋಣ ನೋಡಿದಿರ ಅಲ್ವಾ ಎಲ್ಲರೂ carrot ನ ನೋಡಿದಿರ ಅಲ್ವಾ this is a carrot ಇದು carrot so ಶಿವು ಏನ್ ಹೇಳ್ದ ರೋಷನ್ ಗೆ ನನಗೆ carrot ಇಷ್ಟ ಅಂತ ಹೇಳ್ದ shall we see what ಶಿವು says ಶಿವು ಏನ್ ಹೇಳ್ತಾನೆ ನೋಡೋಣ ಇವಾಗ S H I V U Shivu Shivu yen keltana friend na nodana yen keltane anta prashne keltane Shivu on prashne means question Shivu on friend na on question keltane what question now question keltane D O do ninge Y O U neenu L I K E like ishtana T A R R O T S carrots ninge carrot ishtana anta shivu yarna kelta idane prashne he is asking his friend roshan shivu roshan na kelta idane ninge carrots ishtana Let's see what Roshan answers. Roshan, ये answer मारता नहीं इतना उन्हें ना. R O S H A N. Roshan. R O S H A N. Roshan. Roshan ये नहीं इतना हैं. N O No. इतना. I nange L I K E like andre ishta P O T A T O E S potatoes potato andre eno yes potato andre
ಆಲೂಗಡ್ಡೆ ನೋಡಿದಿರ ಅಲ್ವ ನೀವೆಲ್ಲ ಅಮ್ಮ ಉಪಯೋಗಿಸ್ತಾರಲ್ಲ ಮನೆಯಲ್ಲಿ ಆಲೂಗಡ್ಡೆ ಹಾ ದಿಸ್ ಇಸ್ ಅ ಪೊಟ್ಯಾಟೋ ಏನ್ ಹೇಳ್ತಾನೆ ರೋಷನ್ ನನಗೆ ಆಲೂಗಡ್ಡೆ ತುಂಬಾ ಇಷ್ಟ ಅಂತ ಹೇಳ್ತಾನೆ ಶಿವು ಏನ್ ಕ್ವಶನ್ ಕೇಳಿದಾನೆ ಏನ್ ಪ್ರಶ್ನೆ ಕೇಳಿದ ಶಿವು ನಿಮಗೆ ಕ್ಯಾರೆಟ್ಸ್ ಇಷ್ಟನಾ ಅಂತ ಕೇಳಿದ ಅವಾಗ ರೋಷನ್ ಏನ್ ಹೇಳಿದ ಇಲ್ಲ ನನಗೆ ಕ್ಯಾರೆಟ್ಸ್ ಇಷ್ಟ ಇಲ್ಲ ನನಗೆ ಪೊಟ್ಯಾಟೋಸ್ ಇಷ್ಟ ಆಲೂಗಡ್ಡೆ ಇಷ್ಟ ಅಂತ ಹೇಳಿದ ಈ ಆಕ್ಟಿವಿಟಿಗೆ ನಾನು ಏನ್ ಕರಿತೀವಿ ವಾಟ್ ಡು ವಿ ಕಾಲ್ ದಿಸ್ ಆಕ್ಟಿವಿಟಿ ಲರ್ನ್ ಟು ಟಾಕ್ ಮಾತಾಡೋದು ಕಲ್ತ್ಕೋಬೇಕು ನಾವು ನಾವು ನಮ್ಮ ಫ್ರೆಂಡ್ ಜೊತೆ ಮಾತಾಡ್ತೀವಿ ನಮ್ಮ ಫ್ರೆಂಡ್ ನಮ್ಮ ಜೊತೆ ಮಾತಾಡ್ತಾರೆ ಅದನ್ನು ನಾವು ಇವತ್ತು ಕ್ಲಾಸ್ನಲ್ಲಿ ನಾವು ಕಲ್ತ್ಕೊಂಡ್ವಿ ಇಬ್ರು ಬಾಯ್ಸ್ ಒಬ್ರು ಇನ್ನೊಬ್ಬರ ಹತ್ರ ಮಾತಾಡ್ತಾ ಇದ್ರು ಇನ್ನೊಬ್ಬ ಹುಡುಗ ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಿದ್ದ ಸೊ ವಾಟ್ ಇಸ್ ವಿ ಲರ್ನ್ ಟುಡೇ ಲರ್ನ್ ಟು ಟಾಕ್ ಶಾಲ್ ವಿ ರೀಡ್ ಒನ್ಸ್ ಅಗೇನ್ ಇನ್ನೊಂದ್ಸರಿ ಓದೋಣ ಲುಕ್ ಎಟ್ ದ ಬೋರ್ಡ್ ಬೋರ್ಡ್ ನೋಡಿ ಎಲ್ಲರನ್ನು R-O-S-H-A-N ರೋಷನ್ W H A T what B E G E T A D L E vegetable tarkari B O U Y O U U ಅಂದ್ರೆ ನೀನು L I K T like ಅಂದ್ರೆ ಇಷ್ಟ ವಾಟ್ ಡಸ್ ರೋಷನ್ ಸೇ ರೋಷನ್ ಏನ್ ಕೇಳ್ತಾನೆ ನಿಮಗೆ ಯಾವ ತರಕಾರಿ ಇಷ್ಟ ವಾಟ್ ಇಸ್ ಶಿವು ಆನ್ಸರ್ ಶಿವು ಏನ್ ಆನ್ಸರ್ ಮಾಡ್ತಾನೆ ಏನ್ ಉತ್ತರ ಕೊಡ್ತಾನೆ ಶಿವು ಶಾಲ್ ವಿ ಸೀ ಎಸ್ ಎಚ್ ಐ ಬಿ ಯು ಶಿವು ಏನ್ ಹೇಳ್ತಾನೆ ಶಿವು ಐ ನನಗೆ ಎಲ್ ಐ ಕೆ ಇ ಲೈಕ್ ಅಂದ್ರೆ ಇಷ್ಟ ಕ್ಯಾರೆಟ್ಸ್ ಇಷ್ಟ ನನಗೆ ಕ್ಯಾರೆಟ್ಸ್ ಇಷ್ಟ ನಾವು ವಾಟ್ ಇಸ್ ಶೂ ಆಸ್ ಶೂ ಏನ್ ಕ್ವಶನ್ ಕೇಳ್ತಾನೆ ಇವಾಗ ಎಸ್ ಎಚ್ ಐ ಬಿ ಯು ಶಿವು ಡಿ ಓ ಯು Y O U U ನಿಮಗೆ L I K E ಲೈಕ್ ಅಂದ್ರೆ ಇಷ್ಟ C A R R O T S ಕ್ಯಾರೆಟ್ಸ್ ಶಿವು ಏನ್ ಹೇಳ್ತಾ ಇದ್ದಾನೆ ನಿಮಗೆ ಕ್ಯಾರೆಟ್ಸ್ ಇಷ್ಟನಾ ಅಂತ ಕೇಳ್ತಾನೆ ಯಾರನ್ನ ಕೇಳ್ತಾ ಇದ್ದಾನೆ He is asking his friend Roshan. ರೋಷನ್ ಅನ್ನ ಕೇಳ್ತಾ ಇದ್ದಾನೆ ಶಾಲ್ ವಿ ಸೀ ವಾಟ್ ರೋಷನ್ ವಿಲ್ ಆನ್ಸರ್ ರೋಷನ್ ಏನ್ ಆನ್ಸರ್ ಮಾಡ್ತಾನೆ ಅಂತ ನೋಡೋಣ ಆರ್ ಓ ಎಸ್ ಎಚ್ ಎ ಎನ್ ರೋಷನ್ ನೋ ಇಲ್ಲ ಐ ನನಗೆ ಎಲ್ ಐ ಕೆ ಪಿ ಲೈಕ್ ಅಂದ್ರೆ ಇಷ್ಟ ಪಿ ಓ ಪಿ A T O E S potatoes ರೋಷನ್ ಹೇಳ್ತಾನೆ ನನಗೆ ಕ್ಯಾರೆಟ್ಸ್ ಇಷ್ಟ ಇಲ್ಲ ನನಗೆ ಪೊಟ್ಯಾಟೋಸ್ ಇಷ್ಟ ಆಲೂಗಡ್ಡೆ ಇಷ್ಟ ಅಂತ ಹೇಳ್ತಾ ಇದ್ದಾನೆ ನೋಡಿದಿರಲ್ಲ ಎಲ್ಲರೂ ಪೊಟ್ಯಾಟೋಸ್ ಡು ಯು ಆಲ್ ಲೈಕ್ ಪೊಟ್ಯಾಟೋಸ್ ನಿಮ್ಗೆಲ್ಲ ಪೊಟ್ಯಾಟೋ ಇಷ್ಟನಾ ಓಕೆ ಫೈನ್ ಗುಡ್ ನಾವು ಒಂದು ಸ್ಮಾಲ್ ಅಸೈನ್ಮೆಂಟ್ ಕೊಡ್ತಾ ಇದ್ದೀನಿ ಇವತ್ತಿಗೆ ನಿಮಗೆ ಐ ವಿಲ್ ಗಿವ್ ಯು ಅ ಸ್ಮಾಲ್ ಅಸೈನ್ಮೆಂಟ್ ಆನ್ ಪೇಜ್ 34 ಪೇಜ್ ನಲ್ಲಿ ಇವಾಗ ನಾನು ಹೇಳ್ಕೊಟ್ನಲ್ಲ ನಿಮಗೆ ಹೇಗೆ ಮಾತಾಡ್ಬೇಕು ಅಂತ ಲರ್ನ್ ಟು ಟಾಕ್ ಇವತ್ತು ಏನ್ ಹೇಳ್ಕೊಟ್ಟಿದ್ದೀನಿ ನನ್ನ ಕ್ಲಾಸ್ ನಲ್ಲಿ ಇಲ್ಲಿ ಪೇಜ್ 34 ನಲ್ಲಿ 4 ಲೈನ್ಸ್ ಕೊಟ್ಟಿದ್ದಾರೆ ಇಲ್ಲಿ ದೇ ಹ್ಯಾವ್ ಗಿವನ್ 4 ಲೈನ್ಸ್ ರೋಷನ್ ಅಂಡ್ ಶಿವು
ಇಬ್ರು ಏನ್ ಮಾತಾಡಿದ್ರು ಅಂತ ಕೊಟ್ಟಿದ್ದಾರೆ. ವಾಟ್ ಡಸ್ ರೋಷನ್ ಅಂಡ್ ಶಿವು ಸ್ಪೀಕ್, ಅವರಿಬ್ರು ಏನ್ ಮಾತಾಡ್ತಾರೆ ಅಂತ ಕೊಟ್ಟಿದ್ದಾರೆ. ನಾನು ಹೇಗೆ ಓದ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಇನ್ ದ ಸೇಮ್ ವೇ ಯು ಹ್ಯಾವ್ ಟು ಪ್ರಾಕ್ಟೀಸ್ ರೀಡಿಂಗ್, ಓದೋದನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು. ಓನ್ಲಿ ದೀಸ್ ಫೋರ್ ಲೈನ್ಸ್, ನಾಲ್ಕು ಲೈನು ಹೇಗೆ ಓದೋದು ಅಂತ ನಾನು ಬೋರ್ಡ್ ಮೇಲೆ ಬರ್ತಿದ್ದೀನಲ್ಲ, ದೋಸ್ ಫೋರ್ ಲೈನ್ಸ್ ಯು ಹ್ಯಾವ್ ಟು ರೀಡ್, ಒಂದ್ಸಲಿ ಓದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ, ದಟ್ ಈಸ್ ಟುಮಾರೋಸ್ ಕ್ಲಾಸ್ನಲ್ಲಿ, ನಾಳಿನ ಕ್ಲಾಸ್ನಲ್ಲಿ ವಿ ವಿಲ್ ಸಿಂಗ್ ದಿಸ್ ರೈಮ್ಸ್. ಇಲ್ಲೊಂದು ರೈಮ್ಸ್ ಕೊಟ್ಟಿದ್ದಾರೆ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಾವೆಲ್ಲ ಹೇಳೋಣ. ಓಕೆ ಓಕೆ ಚಿಲ್ಡ್ರನ್, ಸಿ ಯು ಆಲ್, ಬೈ ಬೈ. ಟಿಲ್ ದೆನ್ ಹ್ಯಾವ್ ಅ ಸೇಫ್ ಆ್ಯಂಡ್ ಅ ಹೆಲ್ತಿ ಡೇ.